ಪ್ರಾಸೆಸನ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಈ ರೀತಿ ಒಂದು ಲಾಕ್ ಸಿಸ್ಟಮ್ನಲ್ಲಿ ಇದನ್ನು ಪ್ಯಾಕ್ ಮಾಡಿದ್ದಾರೆ. ಆದರೆ ನನಗನ್ಸೋ ಮಟ್ಟಿಗೆ ಇದಕ್ಕೆ ಮೇಲ್ಗಡೆ ಮತ್ತೊಂದು ಸೀಲ್ ಇರಬೇಕಿತ್ತು, ಯಾಕಂದರೆ ಒಳಗಿರೋ ಪ್ರೋಟೀನ್ ತುಂಬ ಚೆನ್ನಾಗಿರುತ್ತೆ ಸೀಲ್ ಇದ್ದರೆ. ಆದರೆ ಗೆಳೆಯರೆ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಒಳಗಿರೋ ಪ್ರೋಟೀನನ್ನು ನಿಮಗೆ ಪ್ಯಾಕೇಜಲ್ಲೇ ಕೊಟ್ಬಿಟ್ಟಿದ್ದಾರೆ, ಹಾಗಾಗಿ ಇವರು ಸೀಲ್ ಇಟ್ಟಿಲ್ಲ. ನೀವಿಲ್ಲಿ ನೋಡ್ಬೋದು ಇದರಲ್ಲಿ ನಿಮಗೆ ಒಂದು ಸ್ಕೂಪ್ ಕೂಡ ಕೊಟ್ಟಿದ್ದಾರೆ. ಗೆಳೆಯರೆ ಮಿಕ್ಸ್ ಮಾಡಿದ್ದೀನಿ, ಮಿಕ್ಸಿಬಿಲಿಟಿ ತುಂಬ ಚೆನ್ನಾಗಿದೆ ಪ್ರೋಟೀನ್ ಪೌಡರ್ದು. ಅದೇ ರೀತಿ ಗೆಳೆಯರೆ ಇದು ವೇ ಪ್ರೋಟೀನ್ ಅಲ್ಲ, ಮೊದಲೇ ಹೇಳಿದ್ದೀನಿ ನಾನು ರಿವ್ಯೂದಲ್ಲೇ ಹೇಳಿದ್ದೀನಿ, ಇದೊಂದು ರೀತಿಯ ಮಾಸ್ ಗೇನರ್ ಅಂತ. ಇದರಲ್ಲಿ ಖಾಲಿ ನಿಮಗೆ 10% ಅಷ್ಟೇ ವೇ ಪ್ರೋಟೀನ್ ಸಿಗುತ್ತೆ. ಇದನ್ನೀಗ ಟೇಸ್ಟ್ ಮಾಡಿ ನೋಡೋಣ. ಓಕೆ, ಒಂದು ರೀತಿ ಟೇಸ್ಟ್ ಇದೆ, ಕುಡಿಬಹುದು, ಅಷ್ಟು ಕೆಟ್ಟದಾಗಿಲ್ಲ, ಚೆನ್ನಾಗಿದೆ. ಆದರೆ ತುಂಬ ಚೆನ್ನಾಗಿದೆ ಅಂತ ಹೇಳಲ್ಲ, ಬೇರೆ ವೇ ಪ್ರೋಟೀನ್ ಥರ ಒಳ್ಳೆ ಟೇಸ್ಟ್ ಇದೆ. ತುಂಬ ವೇ ಪ್ರೋಟೀನ್, ರಾ ವೇ ಪ್ರೋಟೀನ್ ಅದೇನಿರುತ್ತೆ ಅನ್ಫ್ಲೇವರ್ಡ್ ಆಗಿದ್ರು ಅದನ್ನು ಕುಡಿಬಹುದು. ಇದು ಅದಕ್ಕೂ ಹತ್ತಿರದಲ್ಲಿ ಕಂಪೇರ್ ಮಾಡಲಿಕ್ಕಾಗಲ್ಲ, ಅಷ್ಟು ಚೆನ್ನಾಗಿಲ್ಲ ಟೇಸ್ಟು. ಸ್ವಲ್ಪ ಹಾಲಿನ ಪುಡಿ ಥರನೇ ಇದೆ, ಆದರೆ ಸ್ವೀಟೂ ಇಲ್ಲ, ಒಂದು ರೀತಿ ಟೇಸ್ಟ್ ಇದೆ, ರಾ ಪ್ರೋಟೀನ್ ಥರನೇ ಮಾಡಿದ್ದಾರೆ. ಅದೇ ರೀತಿ ಮತ್ತೆ ಹೇಳಿದ್ರೆ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ಈ ಪ್ರೋಟೀನ ಯಾರು ಬಳಸಬೇಕು ಅಂತಲೂ ಹೇಳಿದ್ದೀನಿ. ಇದನ್ನು ನೀವು ವರ್ಕೌಟ್ ಮಾಡೋರು ಆಗಲಿ, ಜಿಮ್ ಮಾಡೋರಾಗಲಿ, ಹೆವಿ ಸ್ಟ್ರೆಂತ್ ಎಕ್ಸಸೈಸ್ಗಳನ್ನು ಮಾಡೋರಾಗಲಿ ಇದನ್ನು ಬಳಸಬೇಡಿ ಅಂತ ಹೇಳಿದ್ದೀನಿ. ಅದೇ ರೀತಿ ಈ ಪ್ರೋಟೀನನ್ನು ವಯಸ್ಸಾದವರು, ಮಕ್ಕಳು ಮತ್ತು ಹೆಂಗಸರು ತಮ್ಮ ಒಂದು ಪ್ರೋಟೀನ್ ಅವಶ್ಯಕತೆಯನ್ನು ಪೂರೈಸೋಗೋಸ್ಕರ ಇದನ್ನು ಬಳಸ್ಬೋದು. ಅದು ಬಿಟ್ಟು ಬೇರೆ ಯಾರು ಇದನ್ನು ಬಳಸಲಿಕ್ಕೆ ಹೋಗ್ಬಿಡಿ. ಮತ್ತೆ ಇದನ್ನು ತಗೋಬೇಕು ಅನ್ನೋರು, ಇದನ್ನು ಯಾರು ತಗೋಬೇಕಂತ ಇರ್ತೀರ ಅವರು ಇದನ್ನು ನೀವು ರಾತ್ರಿ ಹೊತ್ತಲ್ಲಿ, ನಾವು ಆ್ಯಸ್ ಯೂಶ್ವಲ್ ನಾವೇನು ಮಾಸ್ಕೇನು ರಾತ್ರಿ ಹಾಲಲ್ಲಿ ತೊಗೋತೀವೋ ಅಥವಾ ನೀರಲ್ಲಿ ತೊಗೋತೀವಿ, ಆ ರೀತಿ ನೀವು ಇದನ್ನು ಹಾಲಲ್ಲಿ ತೊಗೋಬೋದು, ನೀರಲ್ಲಿ ತೊಗೋಬಿಡಿ. ಯಾಕಂದರೆ ಇದರದ್ದು ಬೆನಿಫಿಟ್ಸ್ ಕಡಿಮೆ ಆಗುತ್ತೆ,
ಅದಕ್ಕೆ ಹಾಲಲ್ಲಿ ತೊಗೊಳ್ಳಿ, ಸ್ವಲ್ಪ ವೇಟ್ ಗೇನ್ ಮಾಡಲಿಕ್ಕೆ ನಿಮಗಿದು ಹೆಲ್ಪ್ ಮಾಡ್ಬೋದು. ಧನ್ಯವಾದ.